ಇದು ಕಾಸಸೂದ ಕಲ್ಪ ಅಂತ ಕುಡಿಯೋ ಔಷಧ. ಕೆಮ್ಮಿರಲಿ, ದಮ್ಮಿರಲಿ, ಜ್ವರ ಬಂದು ಕಫ ಎದೆಯಲ್ಲಿ ಕಟ್ಟಿರಲಿ, ಚಿಕ್ಕ ಮಕ್ಕಳಾಗಿರಲಿ, ದೊಡ್ಡ ವಯಸ್ಕರಾಗಿರಲಿ, ಹಾಸಿಗೆ ಇಡುವಂಥ ಪೇಷಂಟ್ಗಳಾಗಿರಲಿ, ವೈದ್ಯರ ಸಲಹೆ ಬೇಕು ಅಂತೇನಿಲ್ಲ. ಇದೇ ಔಷಧವನ್ನು ಚೆನ್ನಾಗಿ ಕುಲುಕಿ 2 ಚಮಚ 3 ಸರ್ತಿ ನೀರಿನಲ್ಲಿ ಕೊಟ್ಟರೆ ಕೆಮ್ಮು, ದಮ್ಮು, ಶ್ವಾಸ ಕಷ್ಟ ಪಡುವಂಥದ್ದು, ಕಫಕಟ್ಟು, ಉಸಿರಾಡೋದು ಕಷ್ಟ ಆಗುವಂಥದ್ದು ಎಲ್ಲವೂ ನಿವಾರಣೆ ಆಗುತ್ತದೆ. ದಯವಿಟ್ಟು ಎಲ್ಲರೂ ಉಪಯೋಗಿಸಿ. 1 ಬಾಟಲ್ಲು ಸುಮಾರು 7 ದಿನ ಬರುತ್ತದೆ. 2 ಬಾಟಲ್ ಉಪಯೋಗಿಸಿದಷ್ಟು ಸಂಪೂರ್ಣ ಗುಣಮುಖವಾಗುತ್ತಾರೆ. 15 ದಿನಗಳಲ್ಲಿ ಈ ಔಷಧವನ್ನು ಸೇವಿಸುವುದರಿಂದ ಈ ಕಾಯಿಲೆಗಳು ವಾಸಿಯಾಗುತ್ತದೆ. ಇದು ಆಯುರ್ ಸೆಂಟ್ರಲ್ ಮಲ್ಲೇಶ್ವರಂ 9th ಕ್ರಾಸ್ ಇದರಲ್ಲಿ ಲಭ್ಯವಾಗಿರುತ್ತದೆ.